ಮಾಡಿರ್ಲಿಲ್ಲ ಅಂದ್ರೆ ಒಂದು ಕನಸು ಇತ್ತು 625 ತೆಗಿಬೇಕಂತ ಹೇಳಿ. ನನ್ನ ಸೀನಿಯರ್ ಸಮತಕ್ಕ ನಂಗೆ ಇನ್ಸ್ಪಿರೇಷನ್ ಆಗಿದ್ರು. ಹಾಗೆ ಅದು 625 ತೆಗಿಬೇಕಂತ ಹೇಳಿ ನಾವು ವರ್ಕ್ ಮಾಡಿದ್ರಿಂದ ಹೀಗೆ ಆಗಿದೆ. ಅಂದ್ರೆ ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ಟಡೀಸ್ ಎಲ್ಲ ಮಾಡಿ ಅಂದ್ರೆ ಒಂದು ಶಾಲೆಗೆ ಹೋಗುವ ಮುಂಚೆ ತನಕ ಅಂದ್ರೆ ಒಂದು 8 o'clock ತನಕ ಓದುದು ಆ ಥರ ಮಾಡಿ ಮತ್ತೆ ಸಂಜೆ ಮನೆಗೆ ಬಂದ ಮೇಲೆ ಟಿವಿಯಲ್ಲಿ ನ್ಯೂಸ್ ನೋಡೋದಾಗಿರ್ಬೋದು ಆ ಥರ ಎಲ್ಲ ಮಾಡಿ ಆಮೇಲೆ ಒಂದು 7 ಗಂಟೆ ಹೊತ್ತಿಗೆ ಇಲ್ಲ 6 ಗಂಟೆ ಹೊತ್ತಿಗೆ ಓದಲಿಕ್ಕೆ ಕೂತ್ಕೊಳ್ತಿದ್ದೆ. ಹಾಗೆ ನಮ್ಮ ಟೀಚರ್ಸ್ ಕೂಡ ತುಂಬಾ ಸಪೋರ್ಟಿವ್ ಆಗಿದ್ರು. ನಮಗೆ ಮಹಾಮಯ ಕ್ಲಾಸ್ ಕೂಡ ಆಗ್ತಿದ್ರು ಬೆಳಗ್ಗೆ 8:30 ಹೊತ್ತಿಗೆ. ಅಲ್ಲಿಂದ ಒಂದು ಗಂಟೆ 3/4 ಗಂಟೆ ಹಾಗೆ ಮಾಡ್ತಿದ್ರು ಕ್ಲಾಸನ್ನು. ಅದು ಕೂಡ ತುಂಬ ಸಪೋರ್ಟಿವ್ ಆಗಿತ್ತು. ಹಾಗೆ ನಮಗೆ ಆನ್ಲೈನ್ ಕ್ಲಾಸ್ ಅವರದ್ದೇ ಕಡೆಯಿಂದ ಆಗ್ತಿತ್ತು ಮಹಾಮಯ ಫೌಂಡೇಶನ್ ಅವರಿಂದ. ಅದು ಕೂಡ ತುಂಬ ಹೆಲ್ಪ್ಫುಲ್ ಆಗಿತ್ತು. ನಮ್ಮ ಟೀಚರ್ಸ್ ಕೂಡ ಹಾಗೆ ಯಾವುದೇ ಡೌಟ್ ಕೇಳಲಿಕ್ಕೆ ಹೋದ್ರೂ ಕೂಡ ಹಾಗೆ ಸಪೋರ್ಟ್ ಮಾಡ್ತಿದ್ರು. ನಮ್ಗೆ ಆಗುದಿಲ್ಲ ಅಂತ ಯಾವತ್ತು ಹೇಳಿರಲಿಲ್ಲ. ನಮ್ಮದೊಂದು ಸರ್ಕಾರಿ ಶಾಲೆ ಆಗಿದ್ರೂ ಒಳ್ಳೆ ಎಜುಕೇಶನ್ ಕೊಟ್ಟಿದ್ದಾರೆ. ಯಾವುದೇ ಫೆಸಿಲಿಟೀಸ್ ಕಮ್ಮಿ ಇರಲಿಲ್ಲ ನಮ್ಮ ಶಾಲೆ. ಅದೊಂದು ಹೆಮ್ಮೆ. ಇದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಾ? ಇಲ್ಲ ಇಲ್ಲ, ಹಾರ್ಡ್ ವರ್ಕ್ ಇಂದ ತುಂಬಾ ಖುಷಿ. ನನ್ನ ಆಸೆ ಕಾರ್ಡಿಯೋಲಜಿಸ್ಟ್ ಆಗ್ಬೇಕಂತೇಳಿ. ಅದಕ್ಕೆ ಸೈನ್ಸಲ್ಲಿ PCMB ತಗೊಂಡಿದ್ದೇನೆ. ಅಂದರೆ ಯಾಕೆ ತಗೊಂಡಿದ್ದೇನೆ ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಹಾರ್ಟ್ ಅಟ್ಯಾಕ್ ಆ ಹಾರ್ಟಿಗೆ ಸಂಬಂಧಪಟ್ಟ ರೋಗಗಳೆಲ್ಲ ಜಾಸ್ತಿ ಆಗೋದ್ರಿಂದ ನಾವು ಕೂಡ ಅದು ನಂಬರ್ ಕೂಡ ಜಾಸ್ತಿ ಆಗಬೇಕಾಗ್ತದೆ. ಅಂದರೆ ಅದರ ಸ್ಪೆಷಲಿಸ್ಟ್ ಯಾರಾಗಿರ್ತಾರೆ ಅದರ ನಂಬರ್ ಕೂಡ ಜಾಸ್ತಿ ಆಗಿರಬೇಕಾಗ್ತದೆ. ಹಾಗಾಗಿ ಒಳ್ಳೆ ಸರ್ವಿಸ್ ಕೊಡ್ಬೇಕು. ಥ್ಯಾಂಕ್ ಯು.